ಧರಣಿ ನರಕಿಸಿದೆ ನಿನ್ನ ನಟನೆ ಸಾಧಿಸಿದೆ ಸಂಜಕ ಬರೋದನ್ನ ತಿಳಿಯ ಹುಡುಗ ಬಂದ ಬಳಿಯ ಮರತಿ ಓಡಾಡ ಗೆಳತಿ ನೀನಾಗೆ ಮಾಡಿದ ಪ್ರೀತಿ ಮರತಿ ಓಡಾಡ ಗೆಳತಿ ನಿನ್ನ ಸಲುವಾಗಿ ಎಳಗಾಲ ನನ್ನ ಜೀವನ ಬರದಿದ್ದ ಚಿಲ್ಲರ ಜನ್ನ ಇತ್ತಂತು ಬಾಣ ನೋಡತಿ ದೇವಗಮಪಾನ ಆದಿಗೆ ಸಾವಿರ ಹುಡುಗರ ನೋಡತಾರ ಡ್ರೈವರ್ನ ಈ ಡ್ರೈವರ್ನ ಆದಿಗೆ ಸಾವಿರ ಹುಡುಗರ ನೋಡತಾರ ಡ್ರೈವರ್ನ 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 ಮರತಿ ಹುಡುಗಾನ ಗೆಳತಿ ನೀನಾಗೆ ಮಾಡಿದ ಬೀಳಿ ಮರತಿ ಹುಡುಗಾನ ಗೆಳತಿ ಗೆಳತಿ ಮರತಿ ಮರತಿ ಗೆಳತಿ ಇದ್ದೆಲ್ಲ ಗೆಳತಿ ನಿಲ್ಲಗ ಅಳಗಾದ ಯಾರು ಕಾಣದೂರು ಯಾರು ಇಲ್ಲ ದೂರು ಅಲ್ಲಿ ನಾನು ಹೇಗೆ ಇರಲಿ ಜೋಗಿ ಜೋಗಿ ಅರೆ ಜೋಗಿ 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 ಅರೆ ಜೋಗಿ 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 ತಗಲಕೊಂಡೆ ನಾನು ಓಲೆ ಬಸ್ಸು ನನ್ನ ಕೈಲಿ ತಗಲಕೊಂಡೆ ಈ ಬಸ್ಸು ನನ್ನ ಕೈಲಿ ತಗಲಕೊಂಡೆ ಜೋಗಿ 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 ಅರೆ ಜೋಗಿ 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 ಅರೆ ಜೋಗಿ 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 ಸಂಹಾರನ ಬಾರಸನ ಗಾಡಿ ಹೊಡಿತೋಣ ಸಂಹಾರನ ಬಾರಸನ ಗಾಡಿ ಹೊಡಿತೋಣ ಅಲ್ಲ ತುಂಬ ಹುಡುಗಿ ನಿನಗ ಕಾಲ ಕೊಡೋಣ ಮತ್ತೆ ಅಲ್ಲ ತುಂಬ ಹುಡುಗಿ ನಿನಗ ಸೀಟ ಬಿಡೋಣ ಹೊಕ್ಕಿದ್ರ ಹೋಗ ಇನ್ಯಾಕ ಸೊಗ ನಿಂಗೆಲ್ಲ ಕೊಟ್ಟೆನ ಜಾಗ ಹದಂಗ ಹಕ್ಕ ಬಿಟ್ಟು ಹಾದಿ ಎಳ್ಬೇಳ ರಾಗ ಕೆಟ್ಟಾದಿ ಹದಂಗ ಹಕ್ಕ ಬಿಟ್ಟು ಹಾದಿ ಎಳ್ಬೇಳ ರಾಗ ಕೆಟ್ಟಾದಿ ಹೊಕ್ಕಿದ್ರ ಹೋಗ ಇನ್ಯಾಕ ಸೊಗ ನಿಂಗೆಲ್ಲ ಕೊಟ್ಟೆನ ಜಾಗ ಹದಂಗ ಹಕ್ಕ ಬಿಟ್ಟು ಹಾದಿ ಎಳ್ಬೇಳ ರಾಗ ಕೆಟ್ಟಾದಿ ಹುಡುಗಾದ ತಾವ ಕಣ್ಮುಂದ ನಿನ್ನ ಕಾಲ ಗೆಚ್ಚಿ ಮಗ ತಾವ ಹೊಂಟರ ಗೆದರಿ ಪಟ್ಟ ಕಾಲು ಸೋರ ಒಗದೇನ ಜಚ್ಚಿ ಪಟ್ಟ ಕಾಲು ಸೋರ ಒಗದೇನ ಜಚ್ಚಿ ಆಗಿದ್ದೆ ನಿನಗ ಗತಿ ಯಾರ ಹೋ ಯಾರ ತಿರಿಯದಾರೋ ಯಾರ ಹೋ ಯಾರ ತಿರಿಯದಾರೋ ಬಾರ ಬಂಗಾರ ಆಗಿದೆ ಊರ ಮಂದಿ ನೋಡ್ತಾರೆ ನಿನ್ಗನೆ ಬಿಡ್ತಾರ ಹರಿಯೇನು ಹುಡುಗಿರು ಕಣ್ಣಾಗ ಕಳ್ದಾರ ಯಾಕ ತೈತಿನಿ ಬಾ
ಚುಟು ಎಲ್ಲಿ ಹುರು ಹುರು ಅದು ಎಲ್ಲಿ ಹೇಳು ಗುಳುಗು ಆ ಮುಂದೆ ಹೇಳು ಅದು ಎಲ್ಲಕತ್ತ ಎಲ್ಲಿ ಅಂತ ಹೇಳು. ಆಕ್ಚುಲಿ ಚೆನ್ನಾಗಿರೋದು. ಚುಟು ಚುಟು ಕರರೋಧ ಮಾನ ಚುರು ಚುರು ಕರರೋಧ ಚುಟು ಚುಟು ಕರರೋಧ ಮಾನ ಚುರು ಚುರು ಕರರೋಧ ಮಾಮ ಹೇಳ ಪುರಿ ಚುಟ್ಟು ಚುಟ್ಟು ಕತ್ಯ ಗುಳ್ಳು ಗುಳ್ಳು ಯಾವ ಇವೆಲ್ಲ? ಎಲ್ಲೇ ಯಾಕನ ಗೊತ್ತ ಎಲ್ಲ ಅಂತ ಹೇಳಿ ಗೊತ್ತಿಲ್ಲ ಏ ಹುಡುಗಿನ ಪಾಪ ಭಾಳ ಶಾಂತ ಐತಿದೆ ನಿನಗ ಗಸಮ ಅಂದ್ರೆ ಗೊತ್ತೈತೇನ ಇದು ಹೆಂಗ್ ಗೊತ್ತೈತಿ ನಿನಗ ಇದು ಹೆಂಗ್ ಮತ್ತೆ ಅದು ಗೊತ್ತಿಲ್ಲ ನಿನಗ ಹಾ ಚಲೋ ಶಾಳ ಡೈರೆಕ್ಟ್ ಗಜವಾನೆ ಚುಟು ಚುಟು ಕರ ರೋಚ ಮಾನ ಚುರು ಚುರು ಕರರೋಧ ಚುಟು ಚುಟು ಕರರೋಧ ಮಾನ ಚುರು ಚುರು ಕರರೋಧ ನಿಂದೆ ತಿಂಡಿ ಚುಟ್ಟು ಚುಟ್ಟು ಎಲ್ಲೇ ಹುರು ಹುರು ಎಲ್ಲಿ ಹೇಳು ಈಗ ಬ್ಯಾರೆ ಸುಮ್ ಹೋಗ್ ಎಲ್ಲಿ ಎಲ್ಲಿ ಅವಾಗ ಅಲ್ಲಿ ಅಂತ ಮತ್ತೆ ನಿನಗೆ ಎಲ್ಲಿ ಹೇಳ್ತಾನೆ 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 ಹುಡುಗ ಹೇಳ್ತಾನೆ ನೀ ಹೇಳ ಮೊದಲೇ ಚುಟು ಚುಟ್ಟು ಎಲ್ಲ ಹೇಳ ಹೇಳಿ ಬೇಡ ಅವು ಎಲ್ಲ ಹೊಡೆದಿವತ್ತನ ಬೇಡ ಚಾಲು ಮಾಡಿ ಚುಟು ಚುಟು ಕರರೋಧ ಮಾನ ಚುರು ಚುರು ಕರರೋಧ ಚುಟು ಚುಟು ಕರರೋಧ ಮಾನ ಚುರು ಚುರು ಕರರೋಧ ಚುಟು ಚುಟು ಕರರೋಧ ಚುರು ಚುರು ಕರರೋಧ ಚುಟು ಚುಟು ಕರರೋಧ ಚುರು ಚುರು ಕರರೋಧ ಲಾ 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 ಲಾ.
ಜೋಕಾಲಿ ಆಡೋಣ ಜೋಡಿಲಿ ಮಾವ ನೀನಿಲ್ಲದೆ ಏಕ ಬಂದು ಸಾಕಂದು ಇಡಬ್ಯಾಡ ಮಾವನ ಅಳಿಮೆನ ತಂದೆಕನ್ನ ಇಡಬ್ಯಾಡ ಮಾವನನ್ನ ಅಳಿಮೆನ ತಂದೆಕನ್ನ ಜಡಿಲೆ ಜೋಕಾಲಿ ಆಡೋಣ ಹುರುಬಿಲಿ ಕೈತಿ ನನ್ನ ಮನದಲ್ಲಿ ಏಕ ಬಂದು ಸಾಕಂದು ಬಿಡುತ್ತಿಲ್ಲ ಹುಡುಗಿ ನಿನ್ನ ಒಲಿಲಿಲ್ಲ ಸಾಕೇನ ನಾನ ಬಿಡುತ್ತಿಲ್ಲ ಹುಡುಗಿ ನಿನ್ನ ಒಲಿಲಿಲ್ಲ ಸಾಕೇನ ಒಳಗೊಳಗೋಬೇಕಿ ನಿಟ್ಟಿ ಹೊರಗ ಇನ್ನೊಬ್ಬಕಿ ನಿಟ್ಟಿ ಒಳಗೊಳಗೋಬೇಕಿ ನಿಟ್ಟಿ ಹೊರಗ ಇನ್ನೊಬ್ಬಕಿ ನಿಟ್ಟಿ ನಡುವ ನಿನ್ನ ಮ್ಯಾಲ ಮನಸ್ಸ ಮಾಡಿ ಮೂರ ಮಟ್ಟಿ ಮಾಡಿ ಮೂಲ ಹಿಡಿಸಿರಿ ಮೂರ ಮಟ್ಟಿ ಮಾಡಿ ಮುರಿಯ ಬೆಳೆಸಿರಿ ಕೈಯ ಕೊಡಿ ಮನಸ್ಸ ಕೊಡಿ ಕೈಯ ಕೊಡಿ ಮನಸ್ಸ ಕೊಡಿ ನಡುವ ನಿನ್ನ ಮ್ಯಾಲ ಮನಸ್ಸ ಮಾಡಿ ಮೂರ ಮಟ್ಟಿ ಕರಿ ಕಂಬಳಿ ಬುಡಕ ನೀ ಹಾಸ ಮಾಡೋನು ಟೈಮ್ ಪಾಸ ಕರಿ ಕಮ್ಮಲು ಬುಡಕನಿ ಹಾಸ ಮಾಡೋನು ಟೈಮ್ ಪಾಸ ಕರಿಗನವ ಕೊಡತೀನ ನೀಲಾರ ಸೌದಾಸ ಗಾಡಿ ಹೊಡಿಯೋ ನೀ ಪೈಸ ಎಲ್ಲಿ ಕಾಸ ಇವ್ರ್ಯಾರ ಡ್ರೈವರ್ ಸಾಹೇಬರು ಅದು ನಡು ರಸ್ತದ ನಿಂತಾರ ನಮ್ಮ ಮಾತು ಹೇಳ್ತಿದ್ ನನಗೊಂದು ಮಾತು ಮಗಳ ಮೊದಲ ಗಾಡಿಗೊಬ್ಬ ಡ್ರೈವರ್ ಹುಡುಕು ಮಗಳ ಮೊದಲ ಗಾಡಿಗೊಬ್ಬ ಡ್ರೈವರ್ ಹುಡುಕು ಅಂತ ಹೇಳ್ತಿದ್ ನಮ್ಮಪ್ಪ ಹೆಂಗಿದ್ರು ಡ್ರೈವರ್ ಸಾಹೇಬ್ರ ನಡಬರ್ಕ ಸಿಕ್ಕಾರ ತಡ್ರಿ ಸ್ವಲ್ಪ ಕೇಳಿ ಮಾತಾಡ್ಸಿದ್ರಾತ ಏನ್ರಿ ಡ್ರೈವರ್ ಸಾಹೇಬ್ರು ನಿಮ್ಮ ಏನಾರ ಹೊಡಿಯೋದು ಹಾಕೋದು ಹಿಚ್ಕೋದು ಏನಾರ ಅದಾವೇನ್ರಿ ಮತ್ತೆ ನೀನು ಕಲ್ಲು ಎಲ್ಲ ಕೆಲಸ ಬಿಟ್ಟು ಮತ್ತೆ ಡ್ರೈವಿಂಗ್ ಕೆಲಸ ಮಾಡಕತ್ತೇನ ಯಾಕ ಬಾಳ ಮಾತಾಡಕತ್ತಿಲ್ಲ ಮಗಳ ಕಚ್ಕೊಂಡ ಕಳಿಸ್ತೇನ ಕಾಕಿ ಬಟ್ಟಿನ ಕಳಿಸ್ಕೊಂಡ್ ಕಳಿಸೋದು ಇರ್ಲಿ ಕಮಲಿ ನೀನ ನನ್ನ ಕೈಯಾಗ ಕೊಡು ನಿನ್ನ ಗಾಡಿ 8 ತಿಂಗಳು ನನ್ನ ಕೈಯಾಗ ಕೊಡು 9ನೇ ತಿಂಗಳಿಗೆ ನಿನ್ನ ಕೈಯಾಗ ಎತ್ತ ಕೊಡ್ತೇನೆ ಸಮಾಧಾನ ಇರೋ ಮುಂದೆ ಹಾಕೊಂಡೆ ಅವಸರ ಮಾಡಬೇಡ ಅಲ್ಲ ಹೊಡಿಯೋದು ಹಿಚ್ಚಗೋದು ಅಂದಲ್ಲ ಅದು ಏನ್ಲಿ ಅದು ಫಿಕ್ಸ್ ಹೊಡಿಯೋದು ಅಷ್ಟು ಗೊತ್ತಾಗೋದಿಲ್ಲ ನಿನಗ ಮೊದಲ ಟ್ರ್ಯಾಕ್ಟರ್ ಹೊಡಿತಿದ್ನ ಅದು ಹಿಚ್ಕಾಕ ಹಾಕಾಕ ಹೊಡಿಯಾಕ ಒಟ್ಟ ಗಾವಾಗ್ಲಿಲ್ಲ ಅದಕ್ಕ ಈಗ ದೊಡ್ಡ ದೊಡ್ಡ ಲಾರಿ ಹೊಡ್ಯಾಕ ಸ್ಟಾರ್ಟ್ ಮಾಡೇನೆ ಅಂದಂಗ ಹೊಡಿಯೋದಂದ್ರೆ ಗಾಡಿ ಹೊಡಿಯೋದು ಹಿಚ್ಕೋದಂದ್ರೆ ಅದು ಅದ ಮೆತ್ತಂದು ಗೊಂಡಂದಿರಲ್ಲ ಅದ ಹಾರ್ನ ಹೊಡಿಯೋದಂದ್ರ ಗಾಡಿ ಯಾಕೆ ಚಿಂತೆ ಮಾಡ್ತದ ಅಷ್ಟೇ ನಂದೊಂದು ಗಾಡಿ ಐತೋ ಮತ್ತದ್ರ ಹೊಟ್ಟಿಯಾಕ ಬರ್ತೀನೋ ಅಂತ ಕೇಳಕತ್ತಿದ್ದೆ ಬರ್ಬೇಕಂತನ ಕೇಳಾಕತ್ತೀನಿ ಕಮಲಿ ಏನಂದಿ ಹೊಡಿಯಾಕ ಬರ್ಬೇಕಂತನ ಕೇಳಾಕತ್ತೀನಿ ಹೌದಾ ಒಂದು ಕೆಲಸ ಮಾಡೋಣ ಹಂಗಂದ್ರ ದೋಸ್ತ ಮೊದಲ ನಮ್ಮ ಅಪ್ಪ ಹೇಳ್ತೀನಿ ನಮ್ಮ ಅಪ್ಪ ಹೇಳಿದ ಮೇಲೆ ನನಗೆ ಗಾಡಿಗೆ ನೀನ ಫಿಕ್ಸ್ ಮೊದಲ ಫಿಕ್ಸ್ ಮಾಡ್ಕೊರಿ ಆಮೇಲೆ ರಿಸಲ್ಟ್ ಕೇಳೋರಂತ ಹಂಗಂತಿ ಹಾ ನೋಡಿ ಹಂಗಂದ್ರ ನನ್ನ ಗಾಡಿ ಫಿಕ್ಸ್ ಆಗುವಂತೆ ಶುರು ಮಾಡಿ ಹಂಗಾರ ಅದಿರ್ಲಿ ಮಾಮ ಮತ್ ತಿಂಗಳಿಗೆ ಮುಂದೆ ತರ್ತೀನಿ ಅಂದಿಲ್ಲ ಏನದು ಅದ ಗಾಡಿ ದುಡ್ದಿದ್ ದುಡ್ಡು ನೀವ್ ಹಿಂಗಂದಿನು ಹಾ ನಾ ಎಲ್ಲ ಬೇರೆ ವಿಚಾರ ಮಾಡಿದ್ನಿ ದೋಸ್ತ ಈ ಮಾಡ್ತಿ ಬಿಡಿ ನೀನೇವೋ ವಿಚಾರ ಮಾಡ್ತಿ ಟೈಮ್ 4 ಆತಲ್ಲ 4 ಮನೆಗೆ ಬೇರೆ ವಿಚಾರ ಬರ್ತಾವೆಲ್ಲಾನು ನಿನಗೆ ನೆನಪಾತಪ್ಪ ಮತ್ತ ಹೌದಿಲ್ಲ ಅವರ ಫೋನ್ ಟೈಮ್ ಇದೆ ಅಲ್ಲ ಗುಡ್ ಮಾರ್ನಿಂಗ್ ಮೆಸೇಜ್ ಬಂತನೇ ಯಾತಪ್ಪ
ಅಣ್ಣ ಬಿಸಿ ಅದನ ಇಲ್ಲಿ ನಾ ಬಿಸಿ ಆಗೋ ನಿನ್ನ ಚಲ ನನ್ನ ಮನದಾಗ ಗೆಳತಿ ಎಂದು ನೀನ ರಾಣಿ ಸುಳ್ಳ ಮಾಡಿದ ಯಾಕ ಮೊದಲ ದೇವರಾಣಿ ನೋಡ್ಕೊ ಎಲ್ಲ ಗಂಡಸುರ ಮಾಡದಪ್ಪ ಹೆಂಗಸುರ ಮಾಡಂಗಿಲ್ಲ ಏನು ನನ್ನ ರಾಣಿ ಯಾರು ಅರಗಿನಿ ನನ್ನ ರಾಣಿ ಅರಗಿನಿ ಆಗಕತ್ತೀನಪ್ಪ ಎಲ್ಲಾನು ನಿನ್ನ ಜಾತಿ ರಾಣಿ ನನ್ನ ಮನದಾಗ ಗೆಳತಿ ಎಂದು ನೀನ ರಾಣಿ ಓಡಸಿಯ ಮಾಡಿದೆಯಾಕ ಮೊದಲ ದೇವರಾಣಿ ನನ್ನ ರಾಣಿ ಹರಗಿನಿ ನನ್ನ ರಾಣಿ ಹರಗಿನಿ ಎಂದ ಜಾತಿ ರಾಣಿ ನನ್ನ ಮನದಾಗ ಗೆಳತಿ ಎಂದು ನೀನ ರಾಣಿ ಓಡಸಿಯ ಮಾಡಿದೆಯಾಕ ಮೊದಲ ದೇವರಾಣಿ ರಾತ್ರಿ ನನಗಾಯ್ತು ಗೆಳತಿ ನಿನ್ನ ಚಿಂತೆ ಬದಲಿಸಿ ನಾಡಿದಕ್ಕೆ ಪರದೇಶಿ ಗೆಳತಿಯ ಪುರಮಾಸೆ ನನ್ನ ಜೀವ ಅಂತಂದೆ ನನ್ನ ಶಿವ ಅಂತಂದೆ ಶ್ರೀಮಂತ ನನ್ನ ಪ್ರೀತಿ ಬಂದು ನನ್ನ ಮನದಾಗ ಗೆಳತಿ ಎಂದು ನೀನ ರಾಣಿ ಸುಳ್ಳ ಮಾಡಿದ ಯಾಕೆ ಮೊದಲ ರಾಣಿ ಯಾರ ಮಾತ ಕೇಳಿ ದೂರ ಮಾಡಿದಿ ಬಳ್ಳಿ ಗಾಳದ ಸಿಲುಕಿ ಸುತ್ತ ಹರಿದ ಹೂವಳ್ಳಿ ಯಾರ ಮಾತ ಕೇಳಿ ದೂರ ಮಾಡಿದಿ ಬಳ್ಳಿ ಗಾಳದ ಸಿಲುಕಿ ಸುತ್ತ ಹರಿದ ಹೂವಳ್ಳಿ ಮರಮರನಿ ಮರಗಿಸಿದಿ ನಿನ್ನ ಹಠನಿ ಸಾಧಿಸಿದಿ ನನ್ನ ಕರೆದು ಸಂಜಕ ಬರದನ ತಿಳಿಯ ಹುಡುಗ ದೇವತೆ ಬಂದರ ಬಳಿಯ ಸಂಜಿಕ ಬರದನ ತಿಳಿಯ ಹುಡುಗಿ ದೇವತೆ ಬಂದರ ಬಳಿಯ ಹಚ್ಚಿ ನಿಲ್ಗ ಬಳಿಯ ಹುಡುಗಿ ಹಸಿದ ಚುಮನಿ ಕಳಿಯ ಬಂದರ ಬೆಳೆಯ ಯಾತಕ ಬೇಕ ಮಳ್ಳಿಯ ಬಂಗಾರ ಸಾಕ ಹೇಳಲೆ ಹೋಗ ಜಾಲಿ ಬಾಬಳಿ ಸಂಗೀತ ಬರ್ತನ ತಿಳಿಯ ಹುಡುಗಿ ದೇವತೆ ಬಂದರ ಬಳಿಯ ಹಚ್ಚಿ ನಿಲ್ಗ ಬಳಿಯ ಹುಡುಗಿ ಹಚ್ಚದ ಚುಮನಿ ಕಳಿಯ ಯಾತಕ ಬೇಕ ಮಳ್ಳಿಯ ಸಿಂಗಾರ ಸಾಕ ಹೇಳಲೆ ಹೋಗ ಜಾಲಿ ಬಾಬಳಿ ಹೇಳಲೆ ಹೋಗ ಜಾಲಿ ಬಾಬಳಿ ನಮ್ಮ ಅಪ್ಪನ ಸತ್ತ ಅವನು ಸತ್ತ ನಡಿ ಇಬ್ರಿಗೆ ಮನೆ ಕೊಟ್ಟು ಬರ್ರಿ ನಡಿ
ಉಳಿಯಲು ಸಾಧ್ಯನೇ ಇಲ್ಲ. ಹೆಣ್ಣನ್ನು ಕಣ್ಣೀರಿನ ಕಡಲಲ್ಲಿ ಮುಳುಗಿಸಿ ಸಂತೋಷ ಪಡುವುದೇ ಈ ವರದೆ ಗೌಡನ ಹವ್ಯಾಸ. ಲೇ ದಿಪ್ಪ, ಈ ವರದೆ ಗೌಡವೆಂದರೆ ಇಡೀ ಊರಿಗೆ ಊರೇ ನಡಗುತ್ತದೆ. ಸತ್ತು ಸ್ವರ್ಗ ಸೇರಿದ ಅಶ್ವಪ್ಪನ ಹೆಂಡತಿಯ ವಿಷಯ ಯಾರಿಗೂ ತಿಳಿಯಬಾರದು. ನಾನು ಅದನ್ನ ಚಿಂತೆ ಮಾಡಾಕತ್ತೀನಿ ಗೌಡ್ರ. ಯಾಕಂದ್ರ ನಿಮ್ಮ ಕೈಯಿಂದ ಶೀಲ ಕಳ್ಕೊಂಡಲ್ಲ ಶಿವಪ್ಪನ ಹೆಂಡತಿನ ಸಾವಿನ ಸುದ್ದಿ ಇಡೀ ಊರಿಗೆ ಹಬ್ಬ ಬಿಟ್ಟೈತೆ. ಶಿವಪ್ಪನ ಸಾವಿನ ಸುದ್ದಿ ಆ ಶಿವಪ್ಪನ ತಮ್ಮ ಬದ್ರಿ ಮೇಲೆ ಬಂದೈತಿ ಗೌಡ್ರ. ಮೇಲಾಗಿ ಆ ಬದ್ರಿನ ಅರೆಸ್ಟ್ ಮಾಡ್ಯಾರಂತ. ಗೌಡ್ರೆ, ಈ ನಮ್ಮ ವಿಷಯ ಮತ್ಯಾರಿಗೂ ಗೊತ್ತಿಲ್ಲ. ಆ ಭದ್ರ ಕೊಲೆಗಾರನೆಂದು ಪೊಲೀಸ್ ಸ್ಟೇಷನ್ಗೆ ತಿಳಿಸಿದ್ದು ನಾನೇ. ಹೇಗಿದೆ ಈ ಚಕ್ರವರ್ತಿಯ ಡಬಲ್ ಮೀನಿಂಗ್ ಚದುರಂಗದಾಟ? ಚಕ್ರವರ್ತಿ, ನೀನು ಹೇಳುವುದು ಸತ್ಯವೇ? ಹೌದು ಗೌಡ್ರೆ, ಈ ದಟ್ಟವಾದ ಕಾಡಿನಲ್ಲಿ ಹಸಿದ ಹೆಬ್ಬುಲಿಯಂತೆ ಇರುವವರು ನಾವು. ಅಂತಹದರಲ್ಲಿ ನಮ್ಮ ಎದುರಿಗೆ ಯಾರಾದರೂ ಬಂದರೆ ಅವರೊಬ್ಬೊಬ್ಬರ ಬಿಸಿ ರಕ್ತವನ್ನು ಕುಡಿದು ಬಿಡುತ್ತೇನೆ. ಅಲ್ರಿ ಗೌಡ್ರ, ಅಷ್ಟೊತ್ತಿನ ಮಠ ನಾ ಸುಮ್ಮನಿರ್ತೀನಿ ಅಂತ ತಿಳ್ಕೊಂಡಿರೇನ್ರಿ ನೀವು? ಮತ್ತ ನಿಮಗಿಂತ ಮೊದಲ ನಾನು ಮುಗಿಸ್ಬಿಡ್ತೀನಿ ಅವ್ರ ಕತ್ತಿನ. ಬಾಲ್ಯದಿಂದಲೂ ಮಾಡುತ್ತಿರುವ ಪ್ರತಿಯೊಂದು ಕಾರ್ಯದಲ್ಲಿ ಅಸಾಧ್ಯ ಎಂಬ ಮಾತೇ ನನ್ನೆದುರು ಸುಳಿದಿಲ್ಲ. ಆ ಶಿವಪ್ಪನ ಹೆಂಡತಿ ಪಾರ್ವತಿ ಸುಮ್ಮನೆ ಹಠ ಮಾಡಿ ತನ್ನ ಪ್ರಾಣವನ್ನೇ ಕಳೆದುಕೊಂಡಳು. ಹೆಣ್ಣನ್ನು ಕಣ್ಣೀರಿನ ಕಡಲಲ್ಲಿ ಮುಳುಗಿಸಿ ಸಂತೋಷ ಪಡುವುದೇ ಈ ವರದೆ ಗೌಡನ ಹವ್ಯಾಸ. Look at his eyes, you never lie. He got the style, oh what a smile. Look at his eyes, he got the style, oh what a smile. ಸಾಕು, ಮುಚ್ಚೋ ಬಾಯ್ನ. ಎಷ್ಟು ಹೆಣ್ಣು ಮಕ್ಕಳ ಶೀಲಹರಣ ಮಾಡಿ ಅವರ ಸಾವಿಗೆ ಕಾರಣವಾಗಿರುವೆ. ಹೆಣ್ಣು ಮಕ್ಕಳ ಕಣ್ಣೀರಲ್ಲಿ ಕೈ ತೊಳುವ ಹಾಗೆ ಮಾಡಿರುವೆ. ನೀನೊಬ್ಬ ಮನುಷ್ಯನತ್ತು ನಿನ್ನ ಅನ್ನ ಎಂದು ಕರೆಯಲು ನನಗೆ ನಾಚಿ ಆಗುತ್ತೆ. ಇನ್ನು ಮುಂದಾದ ಒಳ್ಳೆ ಮನುಷ್ಯನಾಗಿ ಬಾಳು. ಅವರ ಬಗ್ಗೆ ನೀವ್ಯಾಕಷ್ಟು ತಲೆ ಕೆಡಿಸ್ಕೊಂಡಿರಿ?
ಅಕ್ಕಾರ ನಮ್ಮ ಗೌಡ್ರ ಅಂದ್ರೆ ಸಾಮಾನ್ಯ ಅಂತ ತಿಳ್ಕೊಂಡ್ರೇನ್ರಿ ನೀವು ಮತ್ತ ಶಿಲ್ಪ, ನಿನಗೆ ಸಂಬಂಧವಿಲ್ಲದ ವಿಷಯದಲ್ಲಿ ನೀ ಏಕೆ ಭಾಗಿಯಾಗುವೆ? ಹೆಣ್ಣು ಎಲ್ಲಿ ಇರಬೇಕೋ ಅಲ್ಲೇ ಇರಬೇಕು. ನಡಿ ಹೊರಗೆ. ಹೆಣ್ಣು ಅಜ್ಞಾನವನ್ನು ಬಿಟ್ಟು ಜ್ಞಾನಕ್ಕೆ ಬಂದರೆ ಗಂಡಗಿರುವುದಿಲ್ಲ ಹೆಣ್ಣಿನಷ್ಟು ಕಿಮ್ಮತ್ತು. ಹೆಣ್ಣು ಹೊರಗೆ ಬರಬಾರದು ಏನಾದ್ರು ಕಾನೂನು ಇದೆಯಾ? ಗಂಡಿಗೆ ಹೇಗೆ ಸ್ವಾತಂತ್ರ್ಯ ಇದೆಯೋ ಹೆಣ್ಣಿಗೂ ಹಾಗೆ ಸ್ವಾತಂತ್ರ್ಯ ಇದೆ. ನಿನ್ನ ಅಣ್ಣ ಅಂದು ಕರ್ಲು ನನಗೆ ನಾಚಿಕೆ ಅನ್ಸುತ್ತೆ. ಶಿಲ್ಪ, ಹೆಚ್ಚಿಗೆ ಮಾತನಾಡಿದರೆ ತಂಗಿ ಎಂಬ ಮಮಕಾರವನ್ನು ಬಿಟ್ಟು ಹತ್ತು ಹಿಡಿದು ಹೊರಗೆ ಹಾಕಬೇಕಾಗುತ್ತದೆ. ಹುಷಾರ್. ಥು, ನಿನ್ನಂತ ಕತ್ತೆ ನನ್ನ ಜೊತೆ ಇರಲು ನನಗೂ ಇಷ್ಟ ಇಲ್ಲ. ನಾನು ಹೊರಗೆ ಹೋಗುವುದೇ ಎಷ್ಟೋ ಒಳ್ಳೆಯದು. ಛೇ ಛೇ ಹೋದರ ಹೋಗೇ ಬಿಟ್ಟರು. ಅಲ್ರಿ ಅಲ್ರಿ ಸಾವುಕಾರ, ನಿಮ್ಮ ತಂಗಿ ನಿಮಗೆ ಏನೇನು ಮಾತಾಡಿ ಹೋದಲ್ರಿ? ಹೌದು ಗೌಡ್ರೆ, ನಿಮ್ಮ ತಂಗಿ ನಿಮಗೆ ಮರ್ಯಾದೆ ಇಲ್ಲದೆ ಬಾಯಿಗೆ ಬಂದಂತೆ ಮಾತನಾಡಿ ಹೋದಳಲ್ಲ. ಎಷ್ಟಿರಬೇಕು ಅವಳಿಗೆ ಸೊಕ್ಕು? ಚಕ್ರವರ್ತಿ, ಅವಳು ಎಲ್ಲಿ ಹೋಗುತ್ತಾಳೆ? ಕೋಪದಲ್ಲಿ ಏನೋ ಮಾತನಾಡಿ ಹೋದಳೆಂದರೆ ಮನೆ ಬಿಟ್ಟು ಹೋಗುತ್ತಾಳೆ, ಮತ್ತೆ ಮರಳಿ ಬರಲೇಬೇಕು. ಆವಾಗ ಬುದ್ಧಿ ಕೇಳಿ ಕಲಿಸಿದರಾಯಿತು. ಒಂದು ವೇಳೆ ನಮ್ಮ ಕಾರ್ಯಕ್ಕೇನಾದ್ರೂ ಅಡ್ಡಿ ಬಂದರೆ ಎದ್ದು ಒಬ್ಬಳು ತಂಗಿ ಸತ್ತಳು ಎಂದು ಬಿಟ್ಟು ಬಿಡುತ್ತೇನೆ. ಹಿಂಗಿರ್ಬೇಕು ನೋಡ್ರಿ ಗೌಡ್ರ ಅಂದ್ರ. ಸೊಕ್ಕ ಬಂದವ್ರ ಸೊಕ್ ಮುರಿಯೋ ಗಂಡ ಅಂದ್ರ ನಮ್ಮ ಗೌಡ್ರು ನೋಡ್ರಿ. ಇಲ್ಲೇ ಯಾರೋ ಒಬ್ಬ ಬರಾಕತ್ತಾರ, ಕಾಲಿಗೆ ಪ್ಯಾಂಟ್ ಹಾಕೊಂಡು ಮೈಗೆ ಅಂಗಿ ಹಾಕೊಂಡು ನಡೆದಾಗ ಬೆಲ್ಟ್ ಸಿಗಿಸ್ಕೊಂಡು ನೀಟಾಗಿ ಈ ಕಡೆ ಬರಾಕತ್ತಾರ ನೋಡ್ರಿ. ಲೇ ತಿಪ್ಪ, ಮೈ ಮೇಲೆ ಬಟ್ಟೆ ಹಾಕೊಳ್ಳಾರ್ದೆ ಏನ್ ತಪ್ಪಳ ಸುತ್ಕೋಬೇಕಾ ಕತ್ತೆ? ಅದು ಹಿಂದಿನ ಕಾಲದಾಗ ಇತ್ತು ಬಿಡ್ರಿ ಗೌಡ್ರ. ಹಿಂದಿನ ತಲಾಗಿ ಫ್ಯಾಷನ್ ಡ್ರೆಸ್ ಬಂದಾವಲ್ರಿ. ನಾವು ಮುಂದಿನ ಕಾರ್ಯ ನಡೆಸೋಣ, ನಡೆಯಿರಿ. ಕಣ್ಣ ಕನಸು ಎಲ್ಲ ನನ್ನ ಕಣ್ಣು ಮುಂದೆ ಕರಗುವುದು ನೋಡಿದ್ರೆ ನನ್ನ ಮನ ಮರುಗುತ್ತಿದೆ. ದುಷ್ಟ ನನ್ನ ಜೊತೆ ಬಾಳಬಾರದೆಂದು ಮನೆ ಬಿಟ್ಟು ಹೊರಗಡೆ ಬಂದೆ. ಆದರೆ ಈ ದೇಶದಲ್ಲಿ ಕೂಡ ಒಬ್ಬನು ಕೂಡ ಮಾನವತೆಯಿಂದ ಇಲ್ಲ. ಇಂಥವರೆಲ್ಲ ಸದೆ ಬಿಡಬೇಕಾದ್ರೆ ನಾನು ಉಪಾಯ ಮಾಡಲೇಬೇಕು.
ಸುವಾಸನೆಯನ್ನು ಸುರಿಸುವ ಸೊಬಗನಿ ತಾಣದಲ್ಲಿ ನವಿಲಿನಂತೆ ಗರಿಬಿಚ್ಚಿ ಹಾರಾಡುತ್ತಿರುವ ಈ ಹಕ್ಕಿ ಯಾರಿರಬಹುದು? ಓಹೋ ಶಿಲ್ಪ, ಅವತ್ತು ತಿರಸ್ಕರಿಸಿದ ಹೆಣ್ಣು ಇವತ್ತು ಒಬ್ಬಂಟಿಯಾಗಿ ಈ ಕಾಡಿನಲ್ಲಿ ನಿಂತಿದ್ದಾಳೆಂದರೆ ಹೇಗಾದರೂ ಮಾಡಿ ಇವಳನ್ನು ನನ್ನವಳಾಗಿ ಮಾಡಿಕೊಳ್ಳಲೇಬೇಕು. ಅಂದಾಗಲೇ ನನ್ನ ಮನಸ್ಸಿಗೆ ಶಾಂತಿ. ಹಾಯ್ ಶಿಲ್ಪ, ಹೌ ಆರ್ ಯು? ಓಹೋ, ಚಕ್ರವರ್ತಿನ? ಹೌದು ಶಿಲ್ಪ, ಒಬ್ಬಂಟಿಯಾಗಿ ಈ ಕಾಡಿನಲ್ಲಿ ನಿಂತು ಏನು ಯೋಚಿಸುತ್ತಿರುವೆ? ಮನೆ ಬಿಟ್ಟು ಬಂದೆನೆಂದು ಚಿಂತಿಸುತ್ತಿರುವೆಯಾ? ನೀನೇನು ಚಿಂತಿಸಬೇಡ ಶಿಲ್ಪ, ನೀನು ಈಗಲಾದರೂ ಹೇಳು ನಾನು ನಿನ್ನನ್ನು ಪ್ರೀತಿಸುತ್ತೇನೆ ಎಂದು. ಇಡೀ ನಿನ್ನ ಜೀವನವನ್ನೇ ಸುಖ ಸಂತೋಷದಿಂದ ಸಾಗಿಸುತ್ತೇನೆ. ನಾನು ನನ್ನ ಕಾರನ್ನು ಸಾಧಿಸಬೇಕಾದ್ರೆ ಇವನ ಜೊತೆ ಪ್ರೀತಿ ನಾಟಕವಾಡಿ ನನ್ನ ಹಠವನ್ನು ಸಾಧಿಸಿಕೊಳ್ಳೇಬೇಕು. ಏನು ಯೋಚಿಸುತ್ತಿರುವೆ ಶಿಲ್ಪ? ಏನಿಲ್ಲ, ನೀವು ನಿಜವಾಗ್ಲೂ ಪ್ರೀತಿ ಮಾಡ್ತೀರಾ? ಖಂಡಿತವಾಗಿಯೂ ಶಿಲ್ಪ, ನಾನು ನಿನ್ನನ್ನು ಪ್ರೀತಿಸುತ್ತಿದ್ದೇನೆ. ಅದಕ್ಕೂ ಮುಂಚೆ ನನ್ನದೊಂದು ಮಾತು. ಅದೇನು ಅಂತ ಹೇಳು ಶಿಲ್ಪ. ಯಾವುದೇ ಕಾರಣಕ್ಕೂ ನನ್ನನ್ನು ಕೈ ಬಿಡಬಾರದು ನೀವು. ಖಂಡಿತವಾಗಿಯೂ ನಾನು ನಿನ್ನ ಕೈಯನ್ನು ಬಿಡುವುದಿಲ್ಲ. ಐ ಲವ್ ಯು ಚಕ್ರವರ್ತಿ. ಐ ಲವ್ ಯು ಶಿಲ್ಪ, ಐ ಲವ್ ಯು ಟು. ಶಿಲ್ಪ, ಇದೇ ಈ ನಿನ್ನ ಸುಂದರವಾದ ಕಂಠದಿಂದ ಈ ನಿನ್ನ ಪ್ರಿಯತಮನನ್ನು ಕುಣಿದು ಕುಪ್ಪಳಿಸಿ ಬಯಸಬಾರದೆ ನನ್ನ ಅರಗಿಣಿ. ಯಾವಾಗ ಒಬ್ಬಂಟಿಯಾಗಿ ಸಿಗುತ್ತಾಳೆಂದು ಕಾಯ್ತಾ ಇದ್ದ. ಒಂದು ದಿನ ಯಾರು ಇಲ್ಲದ ಸಮಯವನ್ನು ನೋಡಿ ಅವನ ಮನೆಗೆ ನುಗ್ಗಿ ಅವಳ ಮೇಲೆ ಬಲಾತ್ಕರಿಸಲು ಪ್ರಯತ್ನಿಸಿದ. ಆದರೂ ಅವಳು ಒಪ್ಪಲಿಲ್ಲ. ಆದರೂ ಅವಳ ಮೇಲೆ ಬಲಾತ್ಕರಿಸಿಯೇ ಬಿಟ್ಟ. ಆದ್ದರಿಂದ ಅವಳು ತನ್ನ ಕೆಟ್ಟ ಹೊಲಸು ದೇಹವನ್ನು ತನ್ನ ಗಂಡನಿಗೆ ಒಪ್ಪಿಸಬಾರದೆಂದು ತನ್ನ ಪ್ರಾಣವನ್ನೇ ಬಿಟ್ಟಳು. ಆ ಸುದ್ದಿ ಕೇಳಿ ನನಗೆ ಫೋನ್ ಮಾಡಿ ಹೇಳಿದರು. ನಾನು ಪೊಲೀಸ್ ಸ್ಟೇಷನ್ಗೆ ಫೋನ್ ಹಚ್ಚಿ ಆ ಭದ್ರಿಯನ್ನು ಪೊಲೀಸ್ ಸ್ಟೇಷನ್ಗೆ ಅಟ್ಟಿಬಿಟ್ಟೆ. ಹಾ ಶಿಲ್ಪ, ಹೋಗ್ಲಿ ಬಿಡು, ಆ ವಿಷಯ ಈಗೇಕೆ? ಸುಮ್ಮನೆ ಹಾಗೆ ಕೇಳಿದೆ. ಶಿಲ್ಪ, ಈ ವಿಷಯ ನಿಮ್ಮಣ್ಣನಿಗೆ ಮತ್ತು ನನಗೆ ಬಿಟ್ಟು ಯಾರಿಗೂ ಗೊತ್ತಿಲ್ಲ, ಮುಂದೆನೂ ಗೊತ್ತಾಗಬಾರದು. ಆದ್ದರಿಂದ ಈ ವಿಷಯವನ್ನು ನೀನು ಯಾರಿಗೂ ಹೇಳಬೇಡ. ನೀವು ಹೇಳಿದಾಗಲಿ ಬೆಂಗಳೂರಿಗೆ ಹೋಗಿ ಯಾವಾಗ ಬರ್ತೀರಾ? ಶಿಲ್ಪ, ನಾನು ಇವತ್ತು ಬೆಂಗಳೂರಿಗೆ ಹೋಗಬೇಕಾಗಿದೆ. ಬೆಂಗಳೂರಿಗೆ ಹೋಗಿ ಯಾವಾಗ ಬರ್ತೀರಾ ಚಕ್ರವರ್ತಿ? 2 ದಿವಸ ಬಿಟ್ಟು ಬರುತ್ತೇನೆ ಶಿಲ್ಪ. ಶಿಲ್ಪ, ಆದರೆ ಈ ನನ್ನ ಅರಿಗಿಣಿಯನ್ನು ಬಿಟ್ಟು ಹೋಗಲಿಕ್ಕೆ ಮನಸ್ಸು ಒಪ್ತಿಲ್ಲ. ಆದ್ದರಿಂದ ಹೋಗುವ ಮುನ್ನ ಈ ನಿನ್ನ ಪ್ರಿಯತಮನ ಮನವನ್ನು ತಣಿಸಿ ಕುಪ್ಪಳಿಸಿ ಹಾಡಿ ಕಳಿಸಬಾರದೆ ನನ್ನ ಚಿನ್ನು?